ಹೇ ಗಾಯ್ಸ್, ಗುಡ್ ಮಾರ್ನಿಂಗ್ ಎವ್ರಿವನ್ ಅಂಡ್ ಬ್ಯಾಕ್ ಟು ಅವರ್ ನ್ಯೂ ಎಪಿಸೋಡ್ ಗೈಸ್. ಸೊ ಎಲ್ಲರೂ ಕೂಡ ಸಖತ್ತಾಗಿದ್ರೆ ಅಂತ ಅನ್ಕೊಂತೀನಿ, ನಾನು ಕೂಡ ಮಸ್ತಿದ್ದೀನಿ. ಸೊ ಗೈಸ್, ಸೀನ್ ಏನಪ್ಪ ಅಂದರೆ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಪ್ಪ ಅಂತಂದರೆ ಅಜ್ಜಂಪುರಕ್ಕೆ. ಏನಕ್ಕೆ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಸೊ ನಾನು ಇವಾಗೇನು ಮಾಡಬೇಕಂತ ಹೇಳಿದ್ರೆ, ಫಸ್ಟ್ ಹೋಗಿ ಫ್ರೆಶ್ ಆಗಬೇಕು, ಫ್ರೆಶ್ ಆಗಿ ಸ್ನಾನಗಿನ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನು ನಿಮ್ಗೆ ಸಿಗ್ತೀನಂತೆ. ಸೊ ಗೈಸ್, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಬೇಕಂತ ಕೇಳ್ಕೊತೀನಿ. ನಾನು ನಿಮಗೆ ಸಿಗ್ತೀನಿ ರೆಡಿ ಆದಮೇಲೆ. ಸೊ ಗೈಸ್, ಇವಾಗ ರೆಡಿ ಆಗಿದ್ದೀನಿ. ಸೊ ಇವಾಗೆಲ್ಲ ಹೋಗ್ಬೇಕಪ್ಪ ಅಂತಂದರೆ ಮನೆಗೆ. ಮನೆ ಹೋಗಿ ಅಲ್ಲಿ ಅಪ್ಪ ಅಮ್ಮನ ಜೊತೆ ನಾನು ಲಕ್ಕಳಿ ಹೋಗಬೇಕು. ಲಕ್ಕಳಿ ಹೋಗಿ ಅಲ್ಲಿ ಸಂದೀಪನ ಹತ್ರ ಗಾಡಿ ಇಸ್ಕೋಬೇಕು. ಗಾಡಿ ಇಸ್ಕೊಂಡು ಮತ್ತೆ ಮನೆಗೆ ಬಂದು ಅಣ್ಣನ ಕರ್ಕೊಂಡು ಹೋಗಬೇಕು. ಸೊ ಗೈಸ್, ಸ್ಟೆಡ್ಯೂನ್ ಆಗಿರಿ, ನಾನು ನಿಮಗೆ ಹೋಗಿ ಸಿಗ್ತೀನಿ ಅಂತಂದರೆ ಸಂದೀಪನ ಮನೆ ಹತ್ರ. ಗೈಸ್, ಮಾದ್ರಣ್ಣ ಅಂತಕ್ಕ ಹೆಲ್ಮೆಟ್ ಕೂಡ ಇಸ್ಕೊಂಡೆ. ಸೊ ಇವಾಗ ಬಸ್ಸಿಗೆ ವೇಟ್ ಮಾಡ್ತಿದ್ದೀವಿ ಲಕ್ಕಳಿವರೆಗೂ. ಇನ್ನೇನು ಒಂದು ನಿಮಿಷದಲ್ಲಿ ಬರುತ್ತೆ ಬಸ್. ಬಂದ ತಕ್ಷಣ ನಾನು ಲಕ್ಕಳಿಗೆ ಇಳ್ಕೊಂಡು ಅಲ್ಲಿ ಒಂಥರ ಬೈಕ್ ಇಸ್ಕೋಬೇಕು. ಸೊ ಗೈಸ್, ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಬಸ್ಸಿಗೆ ಬಂದ್ವಿ. ಯಾಕಪ್ಪ ಅಂತಂದರೆ ಅಪ್ಪಾಜಿ ಮತ್ತೆ ಅಲ್ಲಿಗೋಗಿ ಮತ್ತೆ ಬರೋದು ರಿಸ್ಕ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ನಮ್ಮ ಅಣ್ಣ ಬಸ್ಸಿಗೆ ಹೋಗ್ತಿದ್ದೀವಿ. ಸೊ ಇನ್ನೇನು ಡ್ಯಾಮ್ ಹತ್ರ ಇದ್ದೀವಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಇರೋದು. ಸೊ ನಾನು ನಿಮಗೆ ಹೋಗ್ತಿದ್ದೀನಿ ಅಂತಂದರೆ ಬೈಕ್ ಇಸ್ಕೊಂಡಾದ್ಮೇಲೆ. ಗೈಸ್, ನಾನು ಬಂದೆ ಸಂದೀಪರ ಮನೆ. ಸೊ ನಾನು ಇವನಿಗೆ ಅವಾಗಲೇ ಹೇಳಿದ್ದೆ ಗಾಡಿ ಹೊರಗಡೆ ನಿಲ್ಲಿಸಿ ನೀರು ಹಾಕಿರು ಅಂತ. ಸೊ ನಿಲ್ಲಿಸಿದ್ದಾನೆ, ಇಲ್ಲಿದ್ದಾನೆ ಶಿಷ್ಯ. ಸೊ ಗೈಸ್, ಇವಾಗೆಲ್ಲ ಹೋಗ್ಬೇಕಪ್ಪ ಅಂದರೆ ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಅಣ್ಣಂಗೆ ಪಿಕ್ ಮಾಡಿಕೊಂಡು ಆಮೇಲೆ ಓಡಬೇಕು. ಮನೆಗೆ ಬಣ್ಣ ಹಚ್ಚು ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು, ನಿನ್ನ ಪ್ರೀತಿಗೆಲ್ಲಿ ಯಾವ ಬಣ್ಣ ಹೇಳು. ಇವಾಗೆಲ್ಲಿದ್ದೀವಪ್ಪ ಅಂತಂದರೆ ತರೀಕೆರೆಯಲ್ಲಿ. ಸೊ ತಿಂಡಿ ತಿಂದಿರಲಿಲ್ಲ, ತಿಂಡಿ ತಿನ್ನೋಕ್ಕಂತ ನಿಲ್ಲಿಸಿದ್ವಿ. ಸೊ ತಿಂಡಿ ತಿನ್ಕೊಂಡು ಮತ್ತೆ ಓಡ್ತೀವಿ. ಗಾಡಿ ನಾನೇ ಓಡ್ತಿರೋದ್ರಿಂದ ಸಿನಿಮ್ಯಾಟಿಕ್ ಮಾಡೋಕ್ಕಾಗಿಲ್ಲ, ಏನೋ ಒಂದೇ ಒಂದು ಮಾತ್ರ ಮಾಡೋಕ್ಕಾಯ್ತು ಅಷ್ಟೇ. ಇವಾಗ ಮೋಸ್ಟ್ ನೋಡಬೇಕು, ಅಣ್ಣ ಓಡಿಸೋದಿದ್ರೆ ಅವಾಗ ನಾನು ಮಾಡ್ತೀನಿ, ನಾನು ಮಾಡಿ ನಿಮಗೆ ಹಾಕ್ತೀನಿ ಅಂತೆ. ಸೊ ಗೈಸ್, ಇನ್ನೂ ಕೂಡ 17 kilometers ಇದೆ ಅಜ್ಜಂಪುರಗೆ. ಸೊ ಇಲ್ಲಿ ರೈಲ್ವೆ ಟ್ರ್ಯಾಕ್ ಹತ್ರ ಇದ್ವಿ. ಮೋಸ್ಟ್ ರೈಲ್ವೆ ಬರ್ತಿದೆ ಅನಿಸುತ್ತೆ ರೈಲು, ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ದಾರೆ. ಭೂಮಿಗೆ ಬೇಲಿ ಹಾಕೋ ನಗೆ ಅವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು, ಪ್ರೀತಿಸಿದ. ಟೈಮ್ ಎಷ್ಟಪ್ಪ ಅಂತಂದರೆ 10:57, ಅಲ್ಲಿಗೆ 11 ಗಂಟೆ. ಸೊ ನಾವು ಬಂದಿದ್ದು ಅಂತರಗಟ್ಟೆ ದೇವಸ್ಥಾನಕ್ಕಂತ. ಸೊ ಅಪ್ಪ ಅಮ್ಮ ಕೂಡ ಬರ್ತಾ ಇದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಸೊ ನಾವಿಲ್ಲಿ ನಿಲ್ಲಿಸ್ಕೊಂಡು ಕಾಯ್ತಾ ಇದ್ದೀವಿ. ಇದೇ ಆ ದೇವಸ್ಥಾನ. ಸೊ ನಾವು ಬಂದಿದ್ದೀವಿ ಇವಾಗ. ಅಪ್ಪ ಅಮ್ಮ ಅಲ್ಲಿ ಪೂಜೆ ಸಂಬಂಧ ಹೋಗ್ತಾ ಇದ್ರು, ಅವರು ಕೂಡ ಬಂದರು. ಇವಾಗ ದೇವಸ್ಥಾನಕ್ಕೆ ಎಂಟ್ರ್ ಆಗ್ತಿದ್ದೀವಿ. ಸೊ ಅಪ್ಪ ಅಮ್ಮ ಕೂಡ ಬಂದರು. ಫಸ್ಟ್ ಹೋಗಿ ಕಾಲ್ಗಿಲ್ ತೊಳ್ಕೊಂಡು ಆಮೇಲೆ ದೇವಸ್ಥಾನ ದೊಡಗ ಹೋಗೋಣ ಅಂತ. ಗೈಸ್, ಇಲ್ಲಿ ಕೋಳಿ ಕುರಿ ಎಲ್ಲದೂ ಕೂಡ ಕಡಿತಾರೆ. ಸೊ ಇವನು ನಮ್ಮ ಅಣ್ಣ, ಅವ್ರ ನಮ್ಮಪ್ಪ, ಅವ್ರ ನಮ್ಮಮ್ಮ. ಸೊ ಇವಾಗ ದೇವಸ್ಥಾನ ಒಳಗೆ ಹೋಗ್ಬೇಕು. ಸೊ ನಾನು ನಿಮಗೆ ದರ್ಶನ ಮಾಡ್ತೀನಂತೆ, ಫಸ್ಟ್ ಒಳಗೆ ಹೋಗೋಣ. ಸೊ ಗೈಸ್, ದರ್ಶನ ಎಲ್ಲ ಮುಗೀತು. ಸೊ ಮೋಸ್ಟ್ ಇವಾಗ ಇಲ್ಲಿಗೆ ಹೋಗ್ಬೇಕು ಅನಿಸುತ್ತೆ. ಇಲ್ಲಿಗೆ ಹೋಗಿ ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ಆಮೇಲೆ ಮನೆ ಕಡೆ ಓಡಬೇಕು. ಸೊ ಗೈಸ್, ಸ್ಟೆಡೋನ್ ಆಗಿರಿ, ವಿಡಿಯೋದಲ್ಲೇ ಇರಿ, ಯಾರು ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಗೈಸ್, ನಾವೆಲ್ಲಿಗೆ ಬಂದಿದ್ದೀವಪ್ಪ ಅಂತಂದರೆ ಚಿಕನ್ನಿಗೆ ಅಂತ. ಸೊ ಕೋಳಿನ ಆವಾಗಲೇ ತೊಗೊಂಡೋಗಿದ್ವಿ, ತೊಗೊಂಡೋಗಿ ಇವಾಗ ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಅದು ನನಗೆ ತೊಗೊಂಡೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಸೊ ಅಲ್ಲಿ ಚಿಕನ್ ಅಂಗಡಿಗೆ ನಮ್ಮ ಅಪ್ಪ ಹೋಗಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡಾದ್ಮೇಲೆ ನಾವು
ಅಲ್ಲಿ ಅಮ್ಮ ಮತ್ತೆ ಅಣ್ಣ ಇಬ್ಬರೂ ಕೂಡ ಪೂಜೆ ಮಾಡಿಸ್ತಿದ್ದಾರೆ. ಆ ಪೂಜೆ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ನಾವು ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಸೊ ನಾನು ನಿಮಗೆ ಯಾವಾಗ ಸಿಗ್ತೀನಿ ಅಂತಂದರೆ ಓಡೋ ಟೈಮಲ್ಲಿ. ಸೊ ಇದೊಂದು ದೇವ್ರದ್ದು, ಆಮೇಲೆ ಇಲ್ಲೊಂದು ಕೂಡ ಇದೆ ಅದು ಕೂಡ, ಅದಕ್ಕೋಸ್ಕರ ಇಲ್ಲಿ ನಿಲ್ಲಿಸಿದ್ವಿ. ಸೊ ಇದಾದಮೇಲೆ ನಾವು ಡೈರೆಕ್ಟ್ ಇನ್ನೇನು ತರೀಕೆರೆಗೆ ನಿಲ್ಲಿಸೋದು. ಅಲ್ಲೊಂದು ಸ್ವಲ್ಪ ಊಟ ಮಾಡಿಕೊಂಡು ಆಮೇಲೆ ಅಲ್ಲೊಬ್ಬರಿಗೆ ಮೀಟ್ ಆಗಬೇಕು, ಅವ್ರನ್ನ ಮೀಟ್ ಮಾಡಿಕೊಂಡು ಡೈರೆಕ್ಟ್ ಮನೆಗೆ ಹೋಗೋದು. ಸೊ ಇದು ಯಾವಾಗಲೂ ಇಲ್ಲಿ ನೀರು ಇಲ್ಲೇ ಇದ್ದೇ ಇರುತ್ತೆ. ಜಾತ್ರೆ ಟೈಮಲ್ಲಂತೂ ಇಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಗೈಸ್, ನಾನು ನಿಮಗೆ ಸಿಗ್ತೀನಿ ತರೀಕೆರೆ. ಹೋಗಿ ಸಂದೀಪನ ಹತ್ರ ಹೋಗಿ ಅಲ್ಲಿ ಹೋಗಿ ಬಿಟ್ಟು ಬರಬೇಕು. ಸೊ ನಾನು ನಿಮಗೆ ಹೋಗಿ ಸಿಗ್ತೀನಿ ಅಂದರೆ ಅವನಿಗೆ ಗಾಡಿ ಕೊಟ್ಟಮೇಲೆ, ಗಾಡಿ ಕೊಟ್ಟು ಮನೆಗೆ ಬಂದಮೇಲೆ ಸಿಗ್ತೀನಂತೆ. ಗೈಸ್, ಮತ್ತೆ ಫ್ಯೂಲ್ ಹಾಕ್ಸಕ್ಕೆ ಬಂದೆ. ಸೊ ಸ್ವಲ್ಪ ಅವನಿಗೂ ಓಡಾಡ್ಸಕ್ಕೆ ಇರಲಿ ಅಂತ. ಗೈಸ್, ಶಿಶಂಗೆ ಗಾಡಿ ಕೊಟ್ಟಾಯಿತು, ಇವಾಗ ಹೋಗ್ಬೇಕಪ್ಪ ಅಂತಂದರೆ ಮನೆಗೆ. ಅದು ಬಿಚ್ಚಾಕಲಿ ತಣ್ಣ ಹೋಗುತ್ತೆ, ಫುಲ್ ತಣ್ಣ. ಬಾ ಇರಲಿ. ಸೊ ಗೈಸ್, ನಾನು ನಿಮಗೆ ಯಾವಾಗ ಸಿಗ್ತೀನಿ ಅಂದರೆ ಮನೇಲಿ. 5 minutes later. ಸೊ ಗೈಸ್, ಬಿಸಿಲು ಅಂದರೆ ಬಿಸಿಲು, ಹಂಗೆ ಬೈಕಲ್ಲಿ ಹೋಗ್ತಿದ್ರೆ ಮುಖಕ್ಕೆ ಧಗೆ ಅಂದರೆ ಧಗೆ ಹೊಡೆಯುತ್ತೆ. ಅದಕ್ಕೆ ಜ್ಯೂಸ್ ಕೊಡೋಣ ಅಂತ ಬಂದ್ವಿ. ಸೊ ಗೈಸ್, ಜ್ಯೂಸ್. ಟೈಮ್ ಎಷ್ಟಪ್ಪ ಅಂತಂದರೆ 3:30. ಸೊ ನಾನು ಇವಾಗ ತಾನೇ ಬಂದೆ. ಇವಾಗ ಅವನಿಗೆ ಗಾಡಿ ಕೊಟ್ಬಿಟ್ಟು ಅಣ್ಣಂಗೆ ಮನೆಗೆ ಬಿಟ್ಬಿಟ್ಟು ನಾನು ಈ ಮನೆಗೆ ಬಂದೆ. ಸೊ ಗೈಸ್, ಇನ್ನೊಂದೇನಪ್ಪ ಅಂತಂದರೆ ನಾಳೆ ನಮ್ಮ ಮಾಮಂದು ಎಂಗೇಜ್ಮೆಂಟ್ ಇದೆ. ಸೊ ಅಲ್ಲಿಗೂ ಕೂಡ ಹೋಗಬೇಕು. ನೋಡ್ತೀನಿ ಈ ವ್ಲಾಗ್ ಏನಾದರೂ ಶಾರ್ಟ್ ಏನಾದ್ರು ಆಯಿತು ಅಂದರೆ ಆ ವ್ಲಾಗ್ನ ಎರಡು ಸೇರಿಸಿ ಒಟ್ಟಿಗೆ ಹಾಕೋಣಂತೆ, ಹೇಗಾಗುತ್ತೆ ಅಂತ ನೋಡ್ತೀನಿ ಫಸ್ಟು. ಇದೇನಾದರೂ ಸ್ವಲ್ಪ ಲಾಂಗ್ 8 or 9 minutes ಆಯಿತು ಅಂದರೆ ಇದನ್ನು ಹಾಗೆ ಹಾಕ್ತೀನಿ, ಅದನ್ನು ಸಪ್ರೇಟ್ ಮಾಡ್ತೀನಂತೆ. ಇಲ್ಲಾಂದರೆ ಅದನ್ನು ಸೇರಿಸಿ ಒಟ್ಟಿಗೆ ಹಾಕ್ತೀನಿ. ಗೈಸ್, ಇವಾಗ ಎಲ್ಲಿ ಹೋಗ್ತಿದ್ದೀವಪ್ಪ ಅಂತಂದರೆ ಕಟ್ಟೆಗೆ, ಪಬ್ಜಿ ಆಡೋಣ ಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ಹೋಗಿ ಸ್ವಲ್ಪ ಹೊತ್ತು ಒಂದು ಕಾಲು ಅರ್ಧ ಗಂಟೆ ಪಬ್ಜಿ ಆಟಾಡಿ ಆಮೇಲೆ ಎಲ್ಲಿಗೆ ಹೋಗ್ಬೇಕವ ಅಂತಂದರೆ ಮನೆಗೆ. ಮನೆಗೆ ಹೋಗಿ ಊಟ ಮಾಡ್ಕೊಂಬಂದು ಅದಾದಮೇಲೆ ಎಲ್ಲಿಗೆ ಹೋಗ್ಬೇಕು ಅಂತಂದರೆ ನಮ್ಮೂರಲ್ಲಿ ರಂಗ ಕುಣಿತ ಇದೆ. ಸೊ ಅಲ್ಲಿಗೆ ಹೋಗ್ಬೇಕು, ಅದು ಕೂಡ ಫುಲ್ ಎಕ್ಸೈಟೆಡ್ ಆಗಿರುತ್ತೆ. A few inches later. ಸೊ ಗೈಸ್, ಸೀನ್ ಏನಪ್ಪ ಅಂತಂದರೆ, ಸೊ ಊಟ ಎಲ್ಲ ಮುಗ್ದಿತ್ತು, ಇನ್ನೇನು ಸ್ವಲ್ಪ ಶಂಕರ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಅಲ್ಲಿ ರಂಗ ಕುಣಿತ ಹತ್ರ ಹೋಗ್ಬೇಕಿತ್ತು. ಅಷ್ಟೊತ್ತಲ್ಲಿ ಸಂಜಾಣ ಹಂಗೆ ಹುಷಾರಿರಲಿಲ್ಲ ಅಂತೆ. ಸೊ ಅದಕ್ಕೋಸ್ಕರ ಇವಾಗ ಹಿರಿಯೂರಿಗೆ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಬಂದ್ವಿ. ಸೊ ಒಳಗೆ ಅವನಿಗೆ ಡ್ರಿಪ್ಸ್ ಹಾಕ್ತಿದ್ದಾರೆ. ಮೋಸ್ಟು ಇವತ್ತೊಂದು ನೈಟು ಇಲ್ಲೇ ಇರಬೇಕು ಅನ್ಸುತ್ತೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡು ಅಂತೆ, ಏನಾದರೂ ಇವತ್ತೇ ಡ್ರಿಪ್ಸ್ ಹಾಕಿ ಡಿಸ್ಚಾರ್ಜ್ ಮಾಡಿದ್ರೆ ಮನೆಗೆ ಹೋಗೋಣ. ಸೊ ಅದು ಫಂಕ್ಷನ್ನು ಸ್ಟಾರ್ಟ್ ಆಗೋದು 10 o'clock. ಇವಾಗ ಟೈಮ್ ಎಷ್ಟು ಅಂತಂದರೆ 9:50. ಹೋಗಿದ್ದಿದ್ರೆ ಸ್ವಲ್ಪ ಕಂಟೆಂಟ್ ಅದು ಸಿಕ್ಕಿರೋದು, ಸ್ವಲ್ಪ ವೀಡಿಯೋನು ಕೂಡ ಲಾಂಗ್ ಆಗಿರೋದು, ಬಟ್ ಇಲ್ಲಿ ಹೀಗಾಗಿದೆಯಲ್ಲ, ಸೊ ಹೋಗೋಕ್ಕಾಗಲ್ಲ. 11:00 ಆಯಿತು, ಇವಾಗ ತಾನೇ ಬಂದ್ವಿ. ಸೊ ಇನ್ನೂ 2 ಡ್ರಿಪ್ಸ್ ಇತ್ತು, ಅದನ್ನು ಬೆಳಗ್ಗೆ ಬಂದು ಹಾಕ್ಸ್ಕೋತೀನಿ ಅಂತಂತು. ಸೊ ಇವಾಗ ಎಲ್ಲಿ ಹೋಗ್ಬೇಕಪ್ಪ ಅಂತಂದರೆ ರಂಗ ಕುಣಿದ ಹತ್ರ. ಸೊ ಅಲ್ಲಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿದೆ, ತೋರಿಸ್ತೀನಿ ಏನೇನು ಏನು ಮಾಡ್ತಾಯಿದ್ದಾರೆ ಅಂತ. ಹೋಗೋಣ ಅಂತೆ ಬನ್ನಿರಿ. Years later. ಸೊ ಗೈಸ್, ನಾನು ಬಂದೆ ಮನೆಗೆ. ಸೊ ಟೈಮ್ ಎಷ್ಟಪ್ಪ ಅಂತಂದರೆ 12:00 ಆಯಿತು. ಸೊ ಅಲ್ಲೋಗಿ 1 hour ಆಯಿತು. ಸೊ ಅದಿನ್ನೂ ಕೂಡ 3:00 ಅಂತೆ ಮುಗಿಯೋದು ಎಲ್ಲದೂ ಕೂಡ.
ಅದಕ್ಕೋಸ್ಕರ ನಾನು ಮನೆಗೆ ಬಂದ್ಬಿಟ್ಟೆ. ದಿ ನೆಕ್ಸ್ಟ್ ಡೇ, ಹೇ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಡೇ ಟು ವ್ಲಾಗ್. ಸೊ ಬೆಳಗ್ಗೆ 6 ಗಂಟೆಗೆ ಎದ್ದು ತೋಟಕ್ಕೆಲ್ಲ ಹೋಗಿ ಬಂದಾಯಿತು. ಸೊ ತೋಟಕ್ಕೆ ಹೋಗಿ ಅಲ್ಲಿಂದ ಬಂದು ಸ್ನಾನಗಿನೆಲ್ಲ ಮಾಡಾಯಿತು. ಸೊ ಇವಾಗ ಹಾಗೆ ಕ್ಯಾಶುವಲ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಸ್ ಬಂದ ಮೇಲೆ ಬೇರೆ ಬಟ್ಟೆ ಹಾಕ್ಕೊಂಡು ಹೋಗೋಣ ಅಂತ ಸುಮ್ಮನೆ ಇದ್ದೀನಿ. ಸೊ ಇನ್ನೂ ಕೂಡ ಬಸ್ ಬಂದಿಲ್ಲ. ಬಸ್ ಬಂದ ತಕ್ಷಣ ಎಲ್ಲರೂ ಕೂಡ ಓಡಿಸಿ ನಾನು ಕೂಡ ಓಡ್ತೀನಿ. ಸೊ ನಾನು ನಿಮಗೆ ಓಡೋ ಟೈಮಲ್ಲಿ ಸಿಗ್ತೀನಂತೆ. ಸೊ ಗೈಸ್, ನಾನು ಕೂಡ ರೆಡಿಯಾಗಿದ್ದೀನಿ. ಸೊ ಬಸ್ ಬಂದಿದೆ, ಅಲ್ಲಿ ಅಣ್ಣನೂ ಕೂಡ ಫೋನ್ ಮಾಡಿದ್ದ ಬಾ ಅಂತ. ಸೊ ಇವಾಗ ಹೋಗಿ ಬಸ್ಸಿಗೆ ಹೋಗಬೇಕು. ಸೊ ನಾನು ನಿಮಗೆ ಒಂದೆರಡು ಸಿನಿಮ್ಯಾಟಿಕ್ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿರಿ. ಸೊ ಗೈಸ್, ಬಸ್ಸು ಕೂಡ ರೆಡಿ ಇದೆ. ಒಂದು 3 ಜನ ಬರಬೇಕು ಅಷ್ಟೇ. ಅವ್ರು ಬರ್ತಿದ್ದಂಗೆ ನಾವು ಕೂಡ ಓಡ್ತೀವಿ. ಸೊ ಹೊರಟ್ಮೇಲೆ ಅಲ್ಲಿಗೆ ಹೋಗಿ ಫಸ್ಟು ನಾಷ್ಟ ಮಾಡಿಲ್ಲ ಇನ್ನೂ, ನಾಷ್ಟ ಇಲ್ಲಿ ನಿಲ್ಲಿಸ್ತಾನಂತ ಗೊತ್ತಿಲ್ಲ. ನಾಷ್ಟ ಮಾಡಿಕೊಂಡು ಆಮೇಲೆ ಸಿಗ್ತೀನಂತೆ. ಸೊ ಗೈಸ್, ತಿಂಡಿ ತಿನ್ನೋಕ್ಕಂತ ನಿಲ್ಲಿಸಿದ್ದೀವಿ. ಇನ್ನೂ 142 ಕಿಲೋಮೀಟರ್ಸ್ ಇದೆ. ತಿಂಡಿ ತಿನ್ಕೊಂಡು ಎಲ್ಲರೂ ಕೂಡ ಓಡ್ತೀವಿ. ಸಂಪಿಗೆ ಒಂದು ಮಲ್ಲಿಗೆ ಒಂದು ನಡುವಲ್ಲಿ ನದಿಯೊಂದು. ಸೊ ಗೈಸ್, ನಾವಿದ್ದೀವಿ ಚಿತ್ರದುರ್ಗದಲ್ಲಿ. ಸೊ ಇದು ಮೋಸ್ಟ್ ಚಿತ್ರದುರ್ಗ ಕೋಟೆ ಅನ್ಸುತ್ತೆ ಅನ್ಸುತ್ತೆ ನಾನು ಇದೇ ಫಸ್ಟ್ ಬರ್ತಿರೋದು. ಸೊ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಯಾ ಟೈಮ್ ಎಷ್ಟಪ್ಪ ಅಂತಂದರೆ ಕರೆಕ್ಟು 11:45. ಇನ್ನೊಂದು 1/2 ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗ್ತೀವಿ. ಸೊ ರೀಚ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಏನೇನಿದೆ ಅಂತ. ಸೊ ಗೈಸ್, ವೀಡಿಯೋದಲ್ಲೇ ರೀ, ಯಾರೂ ಕೂಡ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ. ಸೊ ಗೈಸ್, ಇದು ಬಂದು ಮುರುಘಾ ಮಠ, ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ಅದ್ರ ಪಕ್ಕದಲ್ಲೇ ಗಾಡಿ ನಿಲ್ಲಿಸಿದ್ವಿ. ಸೊ ಒಳಗೆ ಒಂದ್ಸಲ ಹಂಗೆ ವಿಸಿಟ್ ಮಾಡ್ಕೊಂಬರೋಣ ಅಂತ ಬಂದೆ. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರಲಿ ಹೃದಯಗೆ. ಸೊ ಗೈಸ್, ಟೈಮ್ ಎಷ್ಟಪ್ಪ ಅಂತಂದರೆ 1:00. ಸೊ ಇವಾಗ ತಾನೇ ಬಂದಿಡಿದ್ವಿ. ಇಲ್ಲ ಇದ್ದಾನೆ ನಮ್ಮ ಮಾಮ, ತೋರಿಸ್ತೀನಿ. ಸೊ ಗೈಸ್, ಎಂಟ್ರಿ ಮಾತ್ರ ಸಕದಾಗಿ ಕೊಟ್ಟಿದ್ರು. ಈ ಪ್ಲೇಸ್ ಅಂತೂ ಫುಲ್ಲು ಬೈಲು ಬೈಲು, ಏನೇನು ಇಲ್ಲ, ಒಂಥರ ಚೆನ್ನಾಗಿದೆ ನೋಡಕ್ಕೂ. ಸೊ ಗೈಸ್, ಶಾಸ್ತ್ರ ಎಲ್ಲ ಮುಗೀತು. ಸೊ ಇವಾಗ ರಿಂಗ್ ಚೇಂಜ್ ಮಾಡ್ಕೊಳ್ಳೋದು. ಹೀಗೆ ಬಣ್ಣ ಹಚ್ಚು ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು. ಗೈಸ್, ಫೋಟೋಶೂಟ್ ಎಲ್ಲ ಮುಗೀತು. ಸೊ ನಮ್ಮ ಬಸ್ ಕೂಡ ರೆಡಿ ಇದೆ, ಅಲ್ಲಿ ಎಲ್ಲರೂ ಕೂಡ ಹತ್ಕೋತಿದ್ದಾರೆ. ಇವಾಗ ಇನ್ನೇನು ಮನೆಗೆ ಹೋಗ್ಬೇಕಷ್ಟೇ. ನಮ್ಮ ಮಾಮ ಎಲ್ರಿಗೂ ಬಾಯಿ ಇಡ್ತಾ ಇದ್ದಾನೆ. ಸೊ ಇವಾಗ ಓಡ್ತೀವಿ. ಟೈಮು 6:40. ಇಲ್ಲಿ ಸ್ವಲ್ಪ ನಾನ್ ವೆಜ್ ಮಾಡಿದರು, ಅದನ್ನು ತಿನ್ಕೊಂಡು ಹೋಗೋಣ ಅಂತ ಎಲ್ಲರೂ ನಿಂತ್ಕೊಂಡ್ರು. 2000 years later. ಸೊ ಗೈಸ್, ಟೈಮ್ ಎಷ್ಟಪ್ಪ ಅಂತಂದರೆ 11 ಗಂಟೆ. ಸೊ ನಾನು ಇವಾಗ ತಾನೇ ಬಂದೆ, ಫುಲ್ಲು ಸ್ಟ್ರೈನು ಟ್ರಾವೆಲ್ ಮಾಡಿ. ಇವಾಗ ಏನು ಮಾಡೋಕಪ್ಪ ಅಂತಂದರೆ ನಮ್ಮಣ್ಣಂಗೆ ಭದ್ರಾವತಿ ಬಿಡೋಕೆ ಹೋಗಬೇಕು. ಸೊ ಅವನು ಬೆಂಗ್ಳೂರಿಗೆ ಹೋಗಲೇಬೇಕಂತೆ, ಅದಕ್ಕೋಸ್ಕರ ಇವಾಗ ಅವನಿಗೆ ಬಿಡೋಕ್ಕೆ ಅಂತ ಹೋಗಬೇಕು.
ಅಂತಂದರೆ 12 ಗಂಟೆ. ಸೊ ಇವಾಗ ತಾನೇ ಬಂದೆ. ಓಲಾದಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಹಾಕೋಣಂತೆ. ಗೈಸ್, ಅಣ್ಣನು ಕೂಡ ಬೆಂಗ್ಳೂರಿಗೆ ಹೋದ. ಸೊ ನಾನು ಇವಾಗ ತಾನೇ ಬಂದೆ. ಇವಾಗ ಫಸ್ಟು ಡ್ರೆಸ್ ಎಲ್ಲ ಬಿಚ್ಚಾಕಿ ಸ್ವಲ್ಪ ಫ್ರೆಶ್ ಆಗಬೇಕು. ಫ್ರೆಶ್ ಆದಮೇಲೆ ಮಲ್ಕೊಡೋದಿನ್ನೇನು ಅದೇ ಇರೋದು. ಸೊ ಗೈಸ್, ವಿಡಿಯೋ ಇಷ್ಟಾಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಬರಿಬೇಡ್ರಿ. ಆದಷ್ಟು ಬೇಗ 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.